ಓಂ ಭೈರವಿ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಓಂ ಪ್ರಚಂಡ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಯಜ್ಞದೋ ವಜ್ರಬಂಧದ ಮಹಾಯಜ್ಞದೋ ಭೈರವಿಯ ಘೋಷ ಭಯಂಕರ ಭೈರವಿಯ ಘೋಷದೇ ವಿಜಯಾಂಬಿಕೆಯ ಮುಕುಟಂ ಧರಿಸಿ ಮುಕುಟಂ ಧರಿಸಿ ತೂರ್ಧನಿಯ ಬಂಧಿಸುವೆ ಮಹಾಯಜ್ಞದೋ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿಯ ಭ್ರೂಲತೆಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡ ಅಧಿನಾಯಕನೆಂದು ಈ ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ವಿಷ್ಣು ಮೊದಲಾದ ಭೃಗುದೇವರ ಮಂತ್ರೋಪಚಾರ ಬ್ರಹ್ಮಚಾರರೇ ಮೊದಲಾದ ಅದ್ಭುತ ಪರಾಕ್ರಮಿಗಳಿಂದ ಕೂಡಿದ ಈ ದಕ್ಷಬೊಮ್ಮನಿಂದ ಆ ಪರಶಿವನಿಗೆ ಧಿಕ್ಕಾರ. ಭೃಗುದೇವ, ಯಜ್ಞ ಕಾರ್ಯವು ಸಾಂಗವಾಗಿ ನಡೆಯಲಿ. ಬಾಪು ವಜ್ರದೇಹಿ, ನೆನೆದ ಮಾತೃಗೆ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕೋರ್ಮಿಗಳನ್ನು ಮುಟ್ಟಿ ತನ್ನಿಚ್ಛೆಯಂತೆ ಬೋರ್ಗರಿದು ಬೀಳುವಾಗ ಸಣ್ಣ ಸಳೆಯಂದ್ರಗಳನ್ನು ತಡೆಯುವುದಿಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ದಕ್ಷಯಜ್ಞವನ್ನು ತಡೆಯುವರು ಯಾರು? ಬಾಪು ಜಟಾಧಾರಿ ನೀನಲ್ಲವೇ? ಅಗ್ರಪೂಜಾರ್ಕನಾದ ಗುರುದೇವ, ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸಲಾರದು. ಆ ಭವಾನಿ ಯಾರು? ಆ ಭವಾನಿ ಅರಸನಾರು? ಆ ಭವಾನಿಯೇ ನಿನ್ನ ಮಗಳು, ಅವಳ ಅರಸನೇ ನಿನ್ನ ಜಾಮಾತನು. ಪರಮೇಷ್ಠಿಯೇ ನನ್ನ ಜಾಮಾತನಾದ ಸಾಂಬಶಿವನಿಗೆ ಈ ಯಜ್ಞದ ಆಸೆ. ದಕ್ಷಪತಿ, ಈ ಭೃಗುದೇವನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಹಠ ಹಿಡಿದು ಹಾಳಾದವರು ಹಲವರುಂಟು. ವಾಣಿದವ ಹಳೆಯ ದಿನದ ಧರ್ಮಾಸ್ತಿಗಳನ್ನು ಧರಿಸಿರುವ ಅನಾಥ, ಒಂದು ಮುಖ ಸಾಲದೆಂದು ಬಹುಮುಖಗಳನ್ನು ಧರಿಸಿರುವ ವೈದಿಕ, ಪಿತಾಮಹನೆಂದು ಸಹನೆಯಿಂದ ಸುಮ್ಮನಿದ್ದೆ. ಇಲ್ಲವಾದರೆ ನಿನ್ನನ್ನು ಆ ಸದಾಶಿವನೊಡನೆ ನನ್ನ ಯಜ್ಞದೇವಿಗೆ ಅವಿಭೋಗವನ್ನಾಗಿ ಮಾಡುವೆನು. ಅವನಲ್ಲಿ ಮಾತೇನು ಭೃಗುದೇವ? ಶಾಂತವಾಗಿ ಯಜ್ಞವನ್ನು ನೆರವೇರಿಸು. ಅವರ ವೈಭವವನ್ನು ನೋಡಲಿ, ಯಜ್ಞದ ವೈಭವವನ್ನು ನೋಡಲಿ. ಬ್ರಹ್ಮಾದಿ ದೇವತೆಗಳು, ಜಾಲಬ್ರಹ್ಮ ಅದೇಕೆ ಬರಲಿಲ್ಲ? ನಾರಾಯಣನು ನಮ್ಮ ಈ ಯಜ್ಞಕ್ಕೆ ಬರೇ ಹೇಳಿದನು. ಆ ವಿಷ್ಣುವನ್ನು ಅದೇಕೆ ತಳು ಮಾಡಿದನೋ ಕಾಣೆ. ನೀನು ಬರುವಾಗ ಏನೆಂದು ಹೇಳಿದನು ಆ ನಾರಾಯಣನು? ಬಹು ಇದರಿಂದ ಮನ್ನಿಸಿ ಬರುವೆನೆಂದು ಹೇಳಿದನು. ಆ ನಾರಾಯಣ ಬರ್ತಿರೋನು
ಬಾ ನಾರಾಯಣ ಬಾ. ನಿನಗುಂಟು ನನ್ನ ಯಜ್ಞಶಾಲೆಯಲ್ಲಿ ಒಂದು ಅಗ್ರಸ್ಥಾನ. ಭೃಗುವಿನಲ್ಲಿ ಸಹಕರಿಸಿ ಭೃಗುವಿಗೆ ಸಹಕರಿಸಿ ಯಜ್ಞವನ್ನು ನೆರವೇರಿಸು. ದಕ್ಷ ಬ್ರಹ್ಮ ಅದರಲ್ಲಿ ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನನ್ನು ಕರೆಸಿದೆಯಲ್ಲ, ಆ ಮಹಾತ್ಮನಲ್ಲಿ ಅವನೇಕೆ ಈ ಮಹಾಯಜ್ಞಕ್ಕೆ? ಅವನೇನು ಪೂಜ್ಯನೋ? ದದೀಚಿಗಿಂತ ಪೂಜ್ಯನಾದ ದೇವರಿಲ್ಲ, ಋಷಿ ಇಲ್ಲ, ಮಹಾದೇವನಿಗಿಂತ ಅಧಿಕನಾದ ದೈವವಿಲ್ಲವೆಂದು ವೇದಗಳು ಕೈ ಎತ್ತಿ ಸಾರುತ್ತಿರುವವು. ಜನಾರ್ದನ, ವೇದಗಳು ನಾವು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನಿನಗೂ ದದ್ದೀಚಿದಿಗೂ ಒಂದೇ ವಂಶದವರಾಗಿರಬೇಕು. ನೀವಿರುವರೆಗೂ ವೇದವೇ ತಾಯಿ, ಮಹಾದೇವನೇ ತಂದೆ. ದಕ್ಷ ಬ್ರಹ್ಮ ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನೆಂದು ನನ್ನನ್ನು ಕರೆಸಿದೆಯಲ್ಲ, ಆ ಮಹಾತ್ಮನಲ್ಲಿ ಈ ನಮ್ಮ ಯಜ್ಞಕ್ಕೆ ಅವನೇನು ಪೂಜ್ಯನೋ? ಅದರಲ್ಲಿ ಸಂಶಯವೇನು ದಕ್ಷ ಬ್ರಹ್ಮ? ಕೇಳು. ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದಿರು, ಸುಂದರ ವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ನಿನ್ನ ಕರ್ಮವೆಂಬ ಫಲವು ಹಣ್ಣಾಯಿತು. ದದೀಜಿಲ್ಲದ ನಿನ್ನ ಯಜ್ಞಶಾಲೆಯು ಬಸಿರಾದ ನಳಿಯಂತೆ ನಾಶವಾಗುವುದು. ದಕ್ಷಿಣನೆ ಮಾತೇನು ನಾರಾಯಣ? ಯಜ್ಞದಿ ವೈದ್ಯನಾದ ನನ್ನಲ್ಲಿ ಮಾತನಾಡು. ಆ ವಿಚಾರ ನಿನಗೇಕೆ? ನೀನೇನು ದೈವವು ಹದೈವವು ಅದ್ಯಾರಿಗೂ ತಿಳಿಯದು. ಭೃಗು ಹುಡುಕಾಟದ ಮಾತನ್ನು ನಂಬಿ ಈ ದಕ್ಷನಿಗೆ ಬೋಧಿಸಿ ಆ ಹಾಳು ಹುಡುಕುವ ಯಜ್ಞವನ್ನು ಮಾಡುವ ನರರೆಂಬ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕಂಗಾಲಾಗಿರುವ ಚಂದ್ರಮನಿಗೆ ಪರಶಿವನನ್ನು ಕಂಗಾಲಾಗಿ ಕಾಡಬೇಕೆ ಪರಶಿವನನ್ನು ನಿಲ್ಲಿಸುವ ನಿನ್ನ ಲಕ್ಷ್ಯ ಯಜ್ಞವನ್ನು ಮೃಗದೇವ. ಕೌಸ್ತುಭಧಾರಿ, ಸಾಕು ಬಾಯಿ ಮುಚ್ಚು. ಇಲ್ಲವಾದರೆ ತನಗೂ ತಕ್ಕ ಪ್ರಾಯಶ್ಚಿತ್ತವಾಗುವುದು. ದಕ್ಷ ಬ್ರಹ್ಮ, ಪ್ರಾಯಶ್ಚಿತ್ತದ ಮೊದಲನೇ ಬಾಡುವನ್ನು ಕೇಳಿದೆಯಾ? ಆದ್ದರಿಂದ ನಿನಗೇನಾಗಬೇಕು? ಸಾಕು ಬಾಯಿ ಮುಚ್ಚು. ಯಜ್ಞ ಕಾರ್ಯದಲ್ಲಿ ಮುಂದುವರಿ ಭೃಗುದೇವ. ಎಪ್ಪುಲಿಯ ನಾಲಿಗೆ ಒಂಬಣ್ಣವು, ಯಜ್ಞೇಶ್ವರನ ಜೀವಾಗ್ರವು ಬೆಳಗಲಿ. ಜೈ ಜೈ ಭೈರವಿ. ಓಂ ಭೈರವಿ ಶಕ್ತಿಯೇ ನಮಃ, ಭೂತೇಶ್ವರಿಯೇ ಸ್ವಾಹ. ಓಂ ಪ್ರಚಂಡ ಶಕ್ತಿಯೇ ನಮಃ, ದುರ್ಗಾಯೇ ಸ್ವಾಹ. ಅಕ್ಷ ಮಾಲಾ ಬಣ್ಣು ನಿಲ್ಲಿಸಬೇಡ. ದಕ್ಷ ದೇವನನ್ನು ನಿಂದಿಸಬೇಡ. ಅಕ್ಷ ದೇವನು ನಿನ್ನ ಬಾಗಿದ ದೈವ. ದಕ್ಷ ದೇವನು ನಿನ್ನ ಪಾಲಿನ ಮೃತ್ಯು. ಮೃತ್ಯುಂಜಯನಲ್ಲಿ ವರತ ಬೇಡ. ಯಜ್ಞ ವಿಜಯನಲ್ಲಿ ಹಠ ಬೇಡ. ಪತಿನಿಂದ ಮಾಡ್ತ ದೂಷಿ, ಪಿತನಿಂದ ನೀನು ಮಾಡುವ ದೋಷಿ. ಪರಶಿವ ಮರ್ತ ವಿಘಾತ. ಹೊರ ತಂದೆಯನ್ನೇ ಮರೆತ ಘಾತಕಿ. ನೀನು ನನ್ನ ತಂದೆ ಇಲ್ಲ. ಏನಂದೆ? ನೀನು ತಮ್ಮೆ ಹೇಳು. ನೀನು ನನ್ನ ತಂದೆ ಇಲ್ಲ, ತಂದೆ ಇಲ್ಲ, ತಂದೆ ಇಲ್ಲ. ಸತಿ, ಹಾಗಾದರೆ ಕೇಳು. ನೀನು ನೀನು ನನ್ನ ನೀನಾಗು. ಸತ್ತಳಾಗು. ದಕ್ಷ, ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಅಲ್ಲೇ ಕುಳಿತು ಮೇಲಾದ ವಿಷ್ಣು ದೇವತೆಗಳಿಗೆ, ನೀನು ಮಾತ್ರ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳೆಯುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿ ಅಲ್ಲವೇ ಚೈತನ್ಯ ಸ್ವರೂಪ. ಗೌರಿ,
ಶಪಿಸಿರುವೆನು. ಈ ಯಜ್ಞಾಧಿಕಾರಿಯೇ ಭೃಗುದೇವನು. ಗೌರಿ ಎಚ್ಚರ, ಕ್ಷಮಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಹರಿವ ನದಿಗಳು ತನ್ನಿಚ್ಛೆಯಂತೆ ಎಂದು ದಡವನ್ನು ಕೆಡಿಸಿಕೊಂಡು ನಾಶವಾದಂತೆ ಈ ಪರದಿಂದ ದಡವನ್ನು ಕೆಡಿಸಿಕೊಂಡು ನಾಶವಾಗಬೇಡ. ಎಚ್ಚರ ಎಚ್ಚರ ಎಚ್ಚರ. ದೂರ್ತರೆ, ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ಭಯಂಕರವಾದ ಮಹಾಯಜ್ಞವನ್ನು ಹೂಡಿರುವನು. ಅದೊಂದು ಗಂಗಾ ಪ್ರವಾಹದಂತೆ ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ದೋರ್ದರ, ಅಂತ ಒಂದು ಭಯಂಕರವಾದ ಗಂಗಾಜಲದಲ್ಲಿ ನಿನ್ನಂತ ದಕ್ಷಿಣಗಳು ಕೋಟಿ ಕೋಟಿ ಒಳಗೆ ನಾಶವಾಗಿ ಹೋಗುವರು. ಗೌರಿ ದಿಗ್ದರ್ಶಕದ ಹಬಲೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಪದ್ಮಕರದಲ್ಲಿ ವಾಸ ಮಾಡುವ ಕಪ್ಪೆಗೆ ಏನು ಗೊತ್ತು? ಪುಷ್ಪ ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲ ದರಿದ್ರ ಪರಶುವರು ಈ ದಕ್ಷ ಬ್ರಹ್ಮನ ಬಾಂಧವ್ಯದ ವಿಧಾನವನ್ನು ದಕ್ಷ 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 ದಸಗಿಟ್ಟು ಅಂಬಲಿಸಬೇಡ. ದರಿದ್ರ ಪುಣ್ಯನಿಧಿಯು ಪರಶಿವನು ಯಾವ ಶಿವ ಎಂಬ 2 ಅಕ್ಷರಗಳನ್ನು ಅಂತ್ಯ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕೊಂಬಿ ಪಾತಕವೆಂಬ ನರಕಗಳಲ್ಲಿ ನಿವಾರಿಸಿಕೊಳ್ಳುವರು. ಅಂತಹ ನನ್ನ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ ಶಾಂತಿ ನೆಮ್ಮದಿ? ಗೌರಿ, ನಿನ್ನ ಪತಿ ಪರಶಿವನ ರಕ್ತಧಾರೆ ಅಜ್ಜಿರಸ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ, ಅವನ ಕಠಿಣವಾದ ಮೂಳೆಗಳೇ ಒಟ್ಟಿಲುಗಳು, ಬೆರಳುಗಳ ಯಜ್ಞೇಶ್ವರನನ್ನು ಪ್ರತಿಷ್ಠೆ ಮಾಡಿರುವ ಸವಿತ್ತುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು, ಅವನ ದುರ್ಜಟಿಯ ಕೇಶರಾಶಿಯೇ ದರ್ಭಾಂಕುರಗಳು, ಅವನನ್ನು ಸುತ್ತು ಬೆಳೆಸಿರುವ ಹಸ್ತಗಣಗಳೇ ಮೆಟ್ಟುಲುಗಳು, ಕೋಟಿಯ ಗಣಗಳ ಹೆಗ್ಗ ಭಾಗಕ್ಕೆ ಅವಿರ್ಭಾಗ. ಆ ಯಜ್ಞವನ್ನು ನೋಡು ಗೌರಿ. ಜೈ ಜೈ ಭೈರವಿ, ಜೈ ಶಿವಶಂಕರ್. ನಿಲ್ಲು. ತನ್ನ ಮನ ಮರುಗುವುದಕ್ಕೆ ಮಹಾದೇವನ ನುಡಿಗಳಿಂದ ನಿಶಬ್ದವಾಗಿರುವುದು ಪಾಷಾಣ ಸರ್ಪದಂತೆ ಬುದ್ಧಿಗೊತ್ತಬೇಡ. ಪಾತಾಳ ಗಂಗೆಯಂತೆ ನಿನಗೆಷ್ಟು ಬಾರಿ ಬುದ್ಧಿ ಹೇಳಿದರೂ ಬುದ್ಧಿ ಬಾರದಂತೆ ಕಾಣ್ತಿರುವುದು. ವಿನಾಶ ಕಾಲ ವಿಪರೀತ ಬುದ್ಧಿ ಇರುವಂತೆ ನಿನ್ನ ಕೇಳನ್ನು ನೀನೇ ಸಂಭವಿಸಿಕೊಳ್ಳುವೆ. ನಾನು ಹೋದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಪರಮೇಶ್ವರ, ಶಂಕರ, ನಿಮ್ಮ ಆಜ್ಞೆ ಮೀರಿ
ತಂದೆ ಮನೆ ಮೋಸವು ನೋಡಲು ಬಂದಿದ್ದೆ. ನನ್ನ ಮಹಾ ಅಪರಾಧವಾಯಿತು ಸ್ವಾಮಿ. ಇದು ನಾನು ಬರುವೆನು ಶೇಖರ, ನಾನು ಬರುವೆನು. ಅಪರಾಧವನು ಮನ್ನಿಸೋ ದೇವಾ, ಅಪಮಾನವ ಸಹಿಸಲಾರಿನಿ, ಅಪಮಾನವ. ಪ್ರಳಯ ರುದ್ರ ದೇವ, ತಾಂಡವೇಶ್ವರ ದೇವ, ಚೋದಪಾಣಿ ದೇವ, ಗೋಪಾಲ ಲೋಚನ ದೇವ, ಪರಿಹಾಲಿಸೋ ಕರ್ಣ ತೋರಿಸೋ ನ್ಯಾಯ ನೇತುವರಿಸೋ, ಹೇ ಗುಪ್ತ ಕೋಟ ಧರಿಸೋ. ಪ್ರಳಯ ರುದ್ರ ದೇವ, ತಾಂಡವೇಶ್ವರ ದೇವ. ಸುರರು ಕಲಿದ ವಿಷವನ್ಯ ಕ್ಷಣದಲ್ಲಿ ಕುಡಿದು ನಿಂತರನೆ, ಚೆಂಡಿ ಕಾಮರವಿ ಅಂದಗೆ ಬಲಿದರುಂಡ ಮಾಲಧರನೆ. ಪರಮೇಶ್ವರ, ಶೇಖರ, ಸುರರು ಕಲಿದ ವಿಷವನ್ಯ ಕ್ಷಣದಲ್ಲಿ ಕುಡಿದು ನಿಂತರನೆ, ಚೆಂಡಿ ಕಾಮರವಿ ಅಂದಗೆ ಬಲಿದರುಂಡ ಮಾಲಧರನೆ. ಬೆನ್ನ ಬಾಂಧವನೆ ಬಣ್ಣ ಮೂಸಿದರೆ ತೋರು ಬೇಗ ಬಂದೆ. ಬೆನ್ನ ಬಾಂಧವನೆ ಬಣ್ಣ ಮೂಸಿದರೆ ತೋರು ಬೇಗ ಬಂದೆ. ಪ್ರಳಯ ರುದ್ರನೇ ಬಾ, ತಾಂಡವೇಶ್ವರನೇ ಬಾ. ಗುರುಗರೆಲ್ಲರೂ ಕೂಡಿ ಗೈದಿರರು ಯಜ್ಞವನ್ನು ಸುರನಿರು ಕೊಲೆ ಮಾಡಲೆಂದು. ಗುರುಗರೆಲ್ಲರೂ ಕೂಡಿ ಗೈದಿರರು ಯಜ್ಞವನ್ನು ಸುರನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವ ತಾನು ದುಷ್ಟರನ್ನು ಸಂಹರಿಸಿ ಕಡಬೇಕೆ ನೀವೇಗ ಬಂದು. ವಿಶ್ವರೂಪವ ತಾನು ದುಷ್ಟರನ್ನು ಸಂಹರಿಸಿ ಕಡಬೇಕೆ ನೀವೇಗ ಬಂದು. ಶಿವನಾಮ ಮಳೆ ಸುರಿದು ಶಿವಲೀಲೆಗೆ ತೋರಿಸಿ ಸಂತವೇ ಜಗ ಬೆಳಗಲೆಂದು. ಓ ಜಗತಿ ನೀನಿರುವೆಯೆಂದ, ಶಿವನಿಲ್ಲವೇ ನಿಲ್ಲವೆಂದ, ಶಿವನಿಲ್ಲವೇ ನಿಲ್ಲವೆಂದ, ಶಿವನಿಲ್ಲವೇ ನಿಲ್ಲವೆಂದ. ಜಯ ಜಯ ಶಿವಶಂಕರ್. ಓಂ ನಮಃ ಶಿವಾಯ. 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 ಜಯ ಜಯ ಶಿವಶಂಕರ್. ಪರಿಭವ ಪರಿಭವ. ದಕ್ಷ ಆರಾಧಯ ಈ ಭೃಗುವಿನ ದುರ್ದೋಷದಿಂದ ಸಪ್ತನಾಗು, ಶಿವಶಕ್ತಿಯನ್ನು ಒತ್ತು ಮೆರೆಯುವ ಶಕ್ತಿಹೀನ ದ್ರೋಹಿ ಜಡಮುಳಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ ವಿಷವನ್ನು ಮರೆಮಾಚಿ ಶೃಂಗಾರವಾಗಿ ಕಾಣುವ ಕಾಲಭುಜಗನಲ್ಲವೇ ನೀನು. ಧಿಕ್ಕಾರ ನಂದೀಶ್ವರ. ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೇಕೆ ಸವಿವೇಕದ ವಿಚಾರ? ನೀನೇನು ದಕ್ಷನಂತೆ ರಾಜನೋ ಅಥವಾ ಭೃಗುವಿನಂತೆ ಪೂಜ್ಯನೋ? ಅಲ್ಲಿ ನೋಡ ಮೃಗ ಋಷಿಯೇ, ನಿನ್ನ ಹೆಗ್ನ ದೇವಿಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಮಹೇಶ್ವರನ ಅರ್ಧಾಂಗಿ ಅವಳು. ಮನಗೆಟ್ಟರೆ ಮಹಾದೇವನು ಕೋಪಿಸಿಕೊಳ್ಳುವನು. ಮನೆಗೆಟ್ಟಳ ಸತಿ ತನ್ನ ಮೂರ್ಖತನದಿಂದ
ನೀನು ಪರಶಿವನು ಕುಪಿತನಾದರೆ ನನ್ನನ್ನು ಮಾಡುವುದೇನು? ಮೃಗ ಕಣ್ಣೊಂದು ಹಾಳಾಯಿತು. ಅವರಿವರ ಕೋಪದಲ್ಲಿ ನಿನಗಾಗುವುದು ಇನ್ನುಳಿದ 2 ಕಣ್ಣುಗಳಿಗೆ ದೀಕ್ಷೆ. ನಿನ್ನ ತನುಮನವನ್ನು ನನ್ನ ಯಜ್ಞದೇವಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ಜೈ ಜೈ ಭೈರವಿ. ಮೃಗ ಸಂಧಿಸುವೆನು ಶೀಘ್ರದಲ್ಲಿ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ. ಆಲಹಲದ ಮಾರಣ ಮಹಾಯಜ್ಞಕ್ಕೆ ಓದಳು ಏಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಆ ವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿರುವ ದಕ್ಷನು ಮಗಳಲ್ಲೂ ಸಾಧಿಸಿರಬೇಕು. ಆದ್ದರಿಂದ ಅನೇಕ ಪರಿಭವಗಳನ್ನು ಅನುಸರಿಸಬೇಕಾಗುತ್ತದೆ. ದಕ್ಷನ ಯಜ್ಞಶಾಲೆಯಲ್ಲಿ ಪರಿಭವವಾಯಿತೆ ನಮ್ಮ ಶರಣರಿಗೆ. ಸಂಶಯವೇನು ಪರಮಾತ್ಮ? ಜಗನ್ಮಾತಾ ಸತಿಯು ಆತ್ಮಜ್ಯೋತಿಯಲ್ಲಿ ಬೆರೆತಳು. ಸಂಶಯ? ದಕ್ಷನ ಯಜ್ಞ ಕಾರ್ಯಕ್ಕೆ 1 ಸಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ್ನು ಚುಂಬಿಸಿದನ ದಕ್ಷ. ಜೈ ಜೈ ದೇವ ಭರತ ಜನಕ ನಾನು ವರ ಪರ ಶಿವ ಜೈ ಜೈ ದೇವ. ಜೈ ಜೈ ದೇವ ಭರತ ಜನಕ ನಾನು ವರ ಪರ ಶಿವ ಜೈ ಜೈ ದೇವ. ಜೈ ಪರಮಾತ್ಮನಿಗೆ ನಮಸ್ಕರಿಸುವೇನು. ಅಪ್ಪಣೆವೇನು? ವೀರಭದ್ರ ಕುಮಾರ ಘಟಾನುಭವ ಶಬ್ದದಿಂದ ಉದ್ಭವಿಸಿದ ಧೀರ ಕಠೋರವಾದ ಕಬ್ಬಿಣದ ಉರಿ ಜ್ವಾಲೆಯಂತೆ ಉಕ್ಕಿ ಬರುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಸಮಯವು ನೀನು ಹುಟ್ಟಿದಾಗಲೇ ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮದದರ ಕಾರ್ಯ ಯಾವುದು? ಭಯಂಕರವಾದ ಕಾರ್ಯ ಉಂಟು ವೀರೇಶ.
ಬಾಲವೇಂದ್ರದ ಭಯವಿಲ್ಲ. ಬ್ರಹ್ಮಾಂಡದಲ್ಲಿ ವೀರಭದ್ರನಿಗೆ ಯಾವ ಮಹಾವೀರ ತನ್ನ ಶಿವಧರ್ಮನ ಸಾರ್ಥಕಪಡಿಸಿ ಕಳ್ಳಬೇಕೆಂದು ಪರಮೇಶ್ವರನ ಜಟಗ್ರ ಭಾಗದಲ್ಲಿ ಜನವ್ಯಕ್ತಿ ಈ ದಿವ್ಯ ಕನಕಾದ್ರಿಯ ವಜ್ರಶಿಲಗ್ರ ಭಾಗದಲ್ಲಿ ಜಯವೇಲಿ ಬಂತು. ಶಾಂತನಾಗು ವೀರೇಶ. ಕಗ್ಗಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಚಾಪ್ತಿಯನ್ನು ಸ್ಥಾಪಿಸು. ಸಪ್ತ ಸಮುದ್ರದ ಮಧ್ಯದಲ್ಲಿ ಮೆರೆದೋಳುವ ಜ್ವಾಲಾಮುಖಿಯಂತೆ ರಭಸವಾಗಿ ಹರಿದಾಡುತ್ತಿರುವ ನಿನ್ನ ಉಚ್ಛ್ವಾಸವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಉದ್ಭವಿಸುವ ಪ್ರಕಾಶಿಸುವ ಸೂರ್ಯನ ಕಾಂತಿಯಂತೆ ನಿನ್ನ ಕಣ್ಣುಗಳ ಕಾಂತಿಯನ್ನು ತಗ್ಗಿಸು. ಅಭಯ ಕೊಡು ಪರಮೇಶ್ವರ. ಮಹೇಂದ್ರರು ಐರಾವತದ ಮೇಲೆ ದಸಗೆಟ್ಟು ಸಂಚರಿಸಲಿ. ತತ್ಪನಾಗು ವೀರಭದ್ರ. ಸ್ತಬ್ಧನಾಗು ವೀರಭದ್ರ. ಕುಂಬಾರನ ಕುಲಾಲಲ್ಲಿ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆಯ ಮೇಲೆ ಇಟ್ಟು ಸುಟ್ಟರೆ ಮಹೇಂದ್ರಾದಿ ದೇವತೆಗಳು ಹಾಳಾಗು. ಅಧಾರಿಂದ ಬಂದ ದುರ್ಭೇದ ಶಿವಭಕ್ತಿಗೆ ಸ್ವಾಮಿಯ ಶಕ್ತಿನ ಹೊತ್ತು ಮೃತ್ಯು ದೇವೆಂಬ ಮದನಾರು ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವರ ಶಬ್ದವನ್ನು ಉಚ್ಚರಿಸಬಾರದು. ಆ ಮದಾಂಧರಾದ ಹೆಮ್ಮಾರಿಯನ್ನು ದಕ್ಷಪತಿ ಎನ್ನುವರು. ಏನು ದಕ್ಷನು ಅಂತಹ ಬಲಶಾಲಿ? ದಕ್ಷನನ್ನು ಅತಿಗೆಳೆಯಬೇಡ ವೀರೇಶ. ಅವನು ಬಲ್ಲಿದನಾದ ಭ್ರೂ ಋಷಿಯಂತೆ ಸೇರಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಊದಿರುವನು. ಮಹೇಶ್ವರ, ದಕ್ಷ ಯಜ್ಞ ವಿನಾಶಕ್ಕೆ ಹೋಗಲಿ ಅಪ್ಪನ ಕೊಡಬೇಕೆಂದು ಬೇಡುವೆನು. ಆಗಲಿ ವಿಜಯೀಭವ ಕುಮಾರ. ಪರಮಾತ್ಮ ನಂದೀಶ್ವರ ಕುಮಾರನಿಗೆ ಸಹಾಯಕನಾಗಿ ಅಪ್ಪಣೇ ದೇವ. ಬರದು ಬಾಗೆ ದೊಡ್ಡ ಶಿರವನ ಬೆಳೆಸುವ ನಾನು ಬರದು ಬಾಗೆ ದೊಡ್ಡ ಬೆಳೆಸುವ ನಾನು ಲಕ್ಷ್ಯದ ದೇವರ ಯಜ್ಞ ಶಾಲೆಯನ್ನು ಬಂದಿದೆ ಲಕ್ಷ್ಯದ ದೇವರ ಶಾಲೆಯನ್ನು ಬಂದಿಸಿ ಹೊಲವು ಬರೆದು ನೆರವನ್ನು ದೈನಗೊಳಿತ ನೆರವನ ಪರಮೇಶ್ವರ ಜಟ ಜೂಟಾಟ ಬಾಯಿಂದ ಇಳಿದು ಸುಂದರ ಸುವರ್ಣಾದಿಯ ದಿಟ್ಟ ತಪ್ಪಲನ್ನು ಕಳೆದು ಬಂದಾಯಿತು. ಅಲ್ಲಿ ಕಾಣುವುದೇ ದುರ್ಜಟಿಯ ನೇತ್ರಾಗ್ನಿಯ ಪದದಲ್ಲಿ ಪ್ರಜ್ವಲಿಸುತ್ತಿರುವ ಕಾಲಾಗ್ನಿ ಕಿಡೆಯಂತೆ ಪ್ರಣಯ ವಿರುದ್ಧನ ಪದವಿಘಾತಕ್ಕೆ ಬಾ ಎಂದು ಘೋಷಿಸುತ್ತಿರುವುದೇ ದಕ್ಷಲೋಕ. ರವರವಾದಿ ಕುಂಭಿಪಾತಕ ನರಕಾಂಗಗಳಲ್ಲಿ ಯಮಧರ್ಮನು ಪಾಪಾತ್ಮಕರನ್ನು ಬಂಧಿಸಲು ಪ್ರತಿಷ್ಠೆ ಮಾಡಿದ ಅಗ್ನಿ ಜ್ವಾಲೆಯಂತೆ ಕವಿಸುತ್ತಿರುವುದು ದಕ್ಷಲೋಕದ ಯಜ್ಞಶಾಲೆ. ಆ ಭಯಂಕರ ದಕ್ಷಯಜ್ಞವನ್ನು ಶಿವಾನುಗ್ರಹದಿಂದ ಪ್ರತಿಭಟಿಸಲು ಜಯ ಜಯ ಶಿವಲಿಂಗರ. ಓಂ ಭೈರವೇ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹಾ. ನಮಃ ದುರ್ಗಾಯೇ ಸ್ವಾಹಾ.
ಎಲೆ ವಿಕೃತ ವೇಷಿ, ನಿನ್ನನ್ನು ನೋಡಿದರೆ ಅಸುಳೆಯಿಂದ ಕಾಣುತ್ತಿರುವೆ. ನೀನು ಯಾರು ಬಾಲಕ? ನಿನಗೆ ವಿಚಾರ ಸಾಕು, ಬಾಯ ಮುಚ್ಚು. ದಿಗ್ದರ್ಶಕ, ಯಾವ ನಿಷ್ಠುರವಾದ ಮಾತುಗಳು ನಿನ್ನದು? ನಿಷ್ಠುರವೇನು ದಕ್ಷ ಬ್ರಹ್ಮ? ತಾಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸದ ಯಜ್ಞನ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ. ನಾಶವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿ ಅಜ್ಞಾನಿ. ದಕ್ಷ ಬ್ರಹ್ಮ, ಮರವನ್ನು ತರಿದು ರಂಬೆಯು ಮೇಲೆ ಬೀಳುವುದನ್ನು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಹವಿರ್ಭಾವವನ್ನು ಆಗಿ ಮಾಡಿ ಓಡಿ ಹೋದ ಹೇಳಿ ನಿನ್ನಂತ ಹೃದಯನರಿಗೆಲ್ಲ ದಕ್ಷ ಯಜ್ಞದಲ್ಲಿ ಸ್ಥಾನ. ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತವು ಮುಂದೆ ನಿನಗೆ ಗೊತ್ತಾಗುವುದು. ಗೊತ್ತ, ನಿನ್ನಿಂದ ನನಗೆ ಪ್ರಾಯಶ್ಚಿತವೇ. ಇದು ನನ್ನ ಮಂತೋಗ ದೇಶದ ಯಜ್ಞ ಭಾಗಕ್ಕೆ ನಿನ್ನನ್ನು ಹವಿರ್ಭಾಗವನ್ನಾಗಿ ಮಾಡುವೆನು. ನಿನ್ನ ಭಾಗದ ಮೃತ್ಯು ಸ್ವರೂಪನಾದ ದುರಧೀರನ ಮುಂಗಡೆಯಲ್ಲಿ ದಟ್ಟದನವೇ. ಮೃತ್ಯುಂಜಯನ ಭಕ್ತನೊಡನೆ ಅಮಂಗಲದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನ ದಂಡಗಳಿಗೆ ಮಾಡುವೆನು ಪ್ರಾಯಶ್ಚಿತ್ತ. ವಿಘಾತ, ದಕ್ಷ ಪೂಜ್ಯನನ್ನು ಘಾತಿಸಿದ ನಂದೀಶ, ಇದು ನಿನ್ನ ಸುತ್ತು ಕಟ್ಟಿರುವ ಶಿವಗಣಗಳನ್ನು ನಿನ್ನನ್ನು ನನ್ನ ರಣಭೂಮಿಯ ಭೂತಗಳಿಗೆ ಹವಿರ್ಭಾಗವನ್ನಾಗಿ ಮಾಡುವೆನು. ಸ್ಥಿರವಾದ ದಕ್ಷ ಬ್ರಹ್ಮ, ವೀರಭದ್ರ, ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸಿಕ ಕುಪ್ಪದ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆ ಬಂದ ವೀರಾಗ್ರನಿಗೆ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಕೇಳುವ ಅಥವಾ ಹಣವನ್ನು ನೀಡುವೆಯೋ? ವೀರಭದ್ರ, ವೀರಾಗ್ನಿ ಎಂಬುದು ನಿನ್ನ ಪೊಳ್ಳು ನುಡಿಗಳಲ್ಲಿಯೇ ವ್ಯಕ್ತವಾಗುತ್ತದೆ. ಕಾಲಭೈರವ ಪರಮಾಂಡದಲ್ಲಿ ತಿರುಗುಂಡುವ ಭಿಕ್ಷುಕನ ಮಗನೇ, ಆಹ್ವಾನವಿಲ್ಲದೆ ಬಂದದ್ದು ಅಲ್ಲದೆ ಬಾಯಿ ಬಂದಂತೆ ಹರಡುತ್ತಿರುವೆಯ ನಾಲಿಗೆಯನ್ನು ಸೀಳಿ ಬಿಡುವೆನು. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ಪರಿಪಾಲಿಸುವ ಸತ್ಯ ವ್ಯವಹಾರಿಯಾಗಿ ಸಂಚರಿ ವೀರ ಕಾಲಗರ ಪುತ್ರನಿಗೆ ನಿನ್ನಂತಹ ದೈವದ ಆಹ್ವಾನಗತವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವ ಮೊದಲು ನಿನ್ನ ರುಂಡವು ಚಂಡಾಳವನ್ನು ಉಳಿಸಿಕೋ. ವೀರಭದ್ರ, ಕಾಲರುದ್ರರನ್ನು ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಹೂಡಿರೋ ಭಯಂಕರ ಯಜ್ಞವಿದು. ನಿನಗೆ ಉಳಿವೇ ಇಲ್ಲದೆ ಇರುವಾಗ ಆಹ್ವಾನ ಬೇರೆ ಬೇಕೋ? ಭಿಕ್ಷುಕನ ಮಗನೇ, ಉಳಿಯುವುದು ಹೊಳೆಯುವುದು ಕರ್ತವ್ಯದ ಕೊನೆಯಲ್ಲಿ ದಿಗ್ಬಂಧಕ ಗರ್ಭಸತಿಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರವಾಗಿ ಹಿಂದಿರುಗು. ಅದೋ ನೋಡು ನಿನ್ನ ಬೃಂದಿಗ ಗಾಂಧಿ ಕನ್ನವನ್ನು, ನಿನ್ನ ತನುಮನವನ್ನು ಆ ಭೈರವಾದ ಕಂಗಡಿ ಭೈರವ ಕಂಗಡಿಯಂತೆ ರಾಜ್ಯೋತ್ತರಿ ವೀರಭದ್ರನ ಖಡ್ಗಕ್ಕೆ ಸ್ಥಿರವಾಗುವುದೇ ನಿನಗೆ ಶಿಕ್ಷೆ. ವೀರಭದ್ರ, ಈ ತಕ್ಷಣ ಕೋಪಾಗ್ನಿಗೆ ಎದುರಾಗಿ ನಿಲ್ಲು. ಪರಮೇಶ್ವರ, ನನ್ನ ಬಂದ ಕೆಲಸ ಮುಗಿಯಿತು. ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಶಸ್ತ್ರ ಆಯುಧಕ್ಕೆ ಬಲಿಯಾದ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ
ಮಹಾದೇವ, ನನ್ನ 30 ಆಯುಧಗಳಿಂದ ಚೈತವಾದ ಶಿರಸ್ಸು ಯಜ್ಞಕುಂಡದ ಬಿದ್ದು ಒಟ್ಟಿಗೆ ಆಹುತಿ ಆಯಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ಕುಮಾರ. ಯಜ್ಞದ ಪೂರ್ವಾತಿಗಾಗಿ ತಂದು ಕಟ್ಟಿರುವ ಮೇಷದ ಶಿರಸ್ಸನ್ನು ಕಡಿದು ತಂದು ತಕ್ಷಣ ಶಿರಸ್ಸಕ್ಕೆ ಜೋಡಿಸಿ ಸ್ಥಾಪಿಸು ಬ್ರಹ್ಮದೇವ. ಅಗ್ನಿ ಮಹಾದೇವ, ಪರಮೇಶ್ವರ, ಈ ದಕ್ಷನ ಬಲಾತ್ಕಾರವಾದ ಮೋಸಕ್ಕೊಳಗಾಗಿ ಶಿವನಿಂದ ಯಜ್ಞ ಕಾರ್ಯದಲ್ಲಿ ಭಾಗವಹಿಸಿ ಶಿವನಿಂದನೆಯನ್ನು ಕೇಳಿ ದಾಕ್ಷಾಯಣಿ ಅಗ್ನಿ ಪ್ರವೇಶವನ್ನು ಕಣ್ಣಿಂದ ನೋಡಿದ ನನ್ನ ಅಪರಾಧವನ್ನು ಕ್ಷಮಿಸಬೇಕು. ಸದಾಶಿವದೇವ, ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ ಮಾಡುತ್ತನೆಂದು ನಮ್ಮನ್ನೆಲ್ಲರನ್ನು ಕರೆಸಿ ಈ ಮೃದುವಿನ ಮಾತನ್ನು ನಂಬಿ ದಾಕ್ಷಾಣ್ಯಕ್ಕೆ ಪರಿಭವಕ್ಕೆ ಕಾರಣವಾದ ನಮ್ಮ ಅಪರಾಧವನ್ನು ಕ್ಷಮಿಸಬೇಕು. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮಗೆ ಅಭಯವನ್ನು ನೀಡುತ್ತಿರುವೆನು, ನೀವು ಸುಖಿಯಾಗಿ ಬಾಳು. ಹೇ ದಯಾಮಯನಾದ ಶಂಕರ, ನಿನ್ನನ್ನು ನಿಂದಿಸಿ ಈ ಯಜ್ಞವೆಂಬ ದುಷ್ಕಾರ್ಯವನ್ನು ಮಾಡಿದ ನನ್ನನ್ನು ಕ್ಷಮಿಸು ತಂದೆ. ದಕ್ಷ ಬ್ರಹ್ಮ, ನೀನು ಪುನರ್ಜೀವ ಹೊಂದಿದೆಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾದ. ಹೇ ಜಗದೀಶ್ವರ, ಕಾಲದ ಕಣ್ಣನ್ನು ಹೊಂದಿ ನಾನೇ ಪರಶಿವನೆಂದು ನಿನ್ನನ್ನು ನಿಂದಿಸಿದೆನು. ನನ್ನ ಅಪರಾಧವನ್ನು ಮನ್ನಿಸು. ಬೃಹಋಷಿಯೇ, ಇನ್ನು ಮೇಲಾದರೂ ಯತೀಶ್ವರರಾದವರು ರಾಜಸದ ಗುಣದಿಂದ ನಡೆಯಬಾರದೆಂಬುದನ್ನು ಅರಿತು ಸುಖಿಯಾಗಿ ಬಾಳಿ. ಜಗದೀಶ್ವರ, ಸಪ್ತಕೋಟಿ ದೇವತೆಗಳಿಂದ ಕೂಡಿದ ಈ ಶಿವಲಿಂಗದ ಲಿಂಗಕವಾದ ದಕ್ಷಯಜ್ಞವನ್ನು ನಾಶ ಮಾಡಿದ ನೀನು ಮುಖದಂಶಿ ಎಂಬ ದಿವ್ಯನಾಮವನ್ನು ಹೊಂದಿ ನಮ್ಮನ್ನೆಲ್ಲರನ್ನು ಕಾಪಾಡಬೇಕೆಂದು ಕೇಳಿಕೊಳ್ಳುವೆ. ಭವವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ದೇವಾ ನಮೋ ಭಕ್ತಪಾಲ ನಮೋ ದಿವ್ಯದೇವ ನಮೋ ಭೂತನಾಥ ಸದಾ ನಿರ್ವಿಕಾರ ಸದಾ ನಿರ್ವಿಕಾರ ಸದಾ ಸುಪ್ರಕಾಶ ಭವ ಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಸ್ವತಿ ವಲ್ಲಭ ನೀಲಕರ್ಣ ನಮೋ ಭೂತನಾಥ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಮಂಜುನಾಥ ಸ್ವಾಮಿ ಪಾದಾರವಿಂದ ಗೋವಿಂದೋ ಪಟಾಲಮ್ಮ ತಾಯಿ ಪಾದಾರವಿಂದ ಗೋವಿಂದೋ ಆಂಜನೇಯ ವರದ ಗೋವಿಂದೋ ದೇವರ ಪಾದವೇ ಗತಿ ಗೋವಿಂದೋ ಹರ ನಮ ಪಾರ್ವತಿ ಪದೇ.